ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘೋಡಗೇರಿ ಗ್ರಾಮದಲ್ಲಿ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಡಾಕ್ಟರ್ ಚಂದ್ರಶೇಖರ್ ಕಂಬಾರರ ಹೆಸರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸಾಹಿತ್ಯ ಭವನವನ್ನ ನಿರ್ಮಿಸಲಾಗಿದೆ. ಸೋಮವಾರದಂದು ಘೋಡಗೇರಿಯ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಿರ್ಮಿಸಲಾದ ಸಾಹಿತ್ಯ ಭವನವನ್ನ ಕರ್ನಾಟಕ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಮನು ಬಳಿಗಾರ್ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಹುಕ್ಕೇರಿ ಶಾಸಕರಾದ ಉಮೇಶ್ ಕತ್ತಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯ ಧುರೀಣರಾದ ಶ್ರೀಶೈಲಪ್ಪ ಮಗ್ದುಂ, ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಅಧ್ಯಕ್ಷರಾದ ಎಲ್ವಿ ಪಾಟೀಲ್, ಜಿಲ್ಲಾ ಪಂಚಾಯತ್ ಸದಸ್ಯ ಅರ್ಜುನ್ ನಾಯಕ್, ತಾಲೂಕಾ ಪಂಚಾಯತ್ ಸದಸ್ಯ ಬಸವರಾಜ್ ಕಲ್ಲಟ್ಟಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಾರದಾ ಪೂಜೇರಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಬಾಯವ್ವ ಸನದಿ ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ಹುಕ್ಕೇರಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪ್ರಕಾಶ್ ದೇಶಪಾಂಡೆ ಅವರು ಗಣ್ಯರನ್ನ ಸ್ವಾಗತಿಸಿದ್ರು ಹಾಗೂ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಇವರು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಪ್ರಕಾಶ್ ದೇಶಪಾಂಡೆ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಉಲ್ಲೇಖನೀಯ ಸೇವೆಯನ್ನ ಸಲ್ಲಿಸಿದ್ದಾರೆ. ವೇದಿಕೆ ಮೇಲೆ ಬೆಳಗಾವಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಂಗಲ ಮೆಟ್ಗುಡ್, ಸಾಹಿತಿ ಸರ್ಜು ಕಾಟ್ಕರ್, ಶ್ರೀಶೈಲಪ್ಪ ಮಗ್ದುಂ, ಗುತ್ತಿಗೆದಾರ ಅರ್ಜುನ್ ಪಾಟೀಲ್ ಉಪಸ್ಥಿತರಿದ್ರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಹಿರಿಯ ಸಾಹಿತಿ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನನ್ನ ಹುಟ್ಟೂರಾದ ಘೋಡಗೇರಿ ಗ್ರಾಮದಲ್ಲಿ ಮಾಜಿ ಸಚಿವ ಉಮೇಶ್ ಕತ್ತಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಮನು ಬಳಿಗಾರ್, ತಾಲೂಕಾ ಅಧ್ಯಕ್ಷ ಪ್ರಕಾಶ್ ದೇಶಪಾಂಡೆ ಅವರ ಸಹಕಾರದಿಂದ ನಿರ್ಮಿಸಿದ್ದ ಈ ಭವನ ನನ್ನ ಗ್ರಾಮಸ್ಥರು ಸದುಪಯೋಗ ಪಡಿಸಿಕೊಳ್ಳಲಿ. ನನಗೆ ದೇಶದ ವಿವಿಧ ರಾಜ್ಯಗಳಿಂದ ಹಲವಾರು ಪುರಸ್ಕಾರಗಳು ಲಭಿಸಿವೆ. ಆದರೆ ಇಂದು ನನ್ನ ಹುಟ್ಟೂರಾದ ಘೋಡಗೇರಿ ಗ್ರಾಮದಲ್ಲಿ ನನ್ನ ಹೆಸರಿನಿಂದ ಪರಿಷತ್ ಭವನ ನಿರ್ಮಿಸಿದ್ದಕ್ಕಾಗಿ ಇದು ನನಗೆ ಲಭಿಸಿದ ಉಡುಗೊರೆಯಾಗಿದೆ. ಈ ದಿನವನ್ನ ನಾನು ಎಂದೂ ಮರೆಯಲಾರೆ ಎಂದರು. ಪರಿಷತ್ತಿನ ವತಿಯಿಂದ ಕಟ್ಟಿಸಿದಂತ ಈ ಬಿಲ್ಡಿಂಗ್ ನ ಈ ಕಟ್ಟಡದ ಉದ್ಘಾಟನೆಯನ್ನ ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಹಿಂದಿನ ಅದೇ ಕತ್ತಿ ಅವರ ಅಧ್ಯಕ್ಷತೆ ಅವರು ಮಾಡ್ತಿದ್ದಾರೆ. ನಮ್ಮ ಮನು ಬಳಿಗಾರ ಅವರು ಅಧ್ಯಕ್ಷರಾಗಿದ್ದಾರೆ. ಇಲ್ಲಿ ನನಗೆ ಬಹಳ ಸಂತೋಷ ಅಂತಂದ್ರೆ ನನ್ನ ಇಬ್ರು ಕ್ಲಾಸ್ಮೇಟ್ಸ್ ಇದ್ದಾರೆ. ಇನ್ನು ನಮ್ಮ ಸಿರ್ಸೈಲ್ ಒಂದು ಇನ್ನೊಬ್ಬ ಕಬಾಗಿ ಇನ್ನೊಬ್ಬ ನಮ್ಮ ಇಬ್ಬರು ಸ್ನೇಹಿತರು ಇದ್ದಾರೆ, ನನ್ನ ಕ್ಲಾಸ್ಮೇಟ್ಸ್ ಅವರು. ಈ ಊರು ಬಹುಶಃ ಈ ಊರಿನಷ್ಟು ನನಗೆ ಕೊಟ್ಟದ್ದು ಬಹಳ ಅಂತ ಅನಿಸ್ತದೆ. ಈ ಊರು ಕೊಟ್ಟಂತ ಒಂದು ದೊಡ್ಡ ನನಗೆ ಸ್ವಲ್ಪ ಜಂಬ ಕೊಚ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ ಎಲ್ಲಾ ಸ್ಟೇಟ್ನವರು ಕೂಡ ನನಗೆ ಸನ್ಮಾನ ಮಾಡಿದ್ರು. ನಮ್ಮ ದೇಶದ ಎಲ್ಲಾ ಸ್ಟೇಟ್ನಿಂದ ಒಂದೊಂದು ಸ್ಟೇಟ್ನಿಂದ ಎರಡು ಮೂರು ಬಹುಮಾನಗಳು ಬಂದಿದ್ದಾವೆ. ಬಂಗಾಳದಿಂದ, ಆಮೇಲೆ ಕೇರಳದಿಂದ, ಆಂಧ್ರ ಪ್ರದೇಶದಿಂದ, UPಯಿಂದ. ಆದ್ರೆ ಯಾವಾಗಲೂ ಕೂಡ ನನಗೆ ಇಷ್ಟು ಸಂತೋಷ ಆಗಿರ್ಲಿಲ್ಲ. ನನ್ನ ಬದುಕಿನ ಬಹಳ ಆನಂದದಾಯಕವಾದಂತ ಸಂತೋಷದಾಯಕವಾದಂತ ಒಂದು ಕ್ಷಣ, ನನಗೆ ಬಹಳ ಸಂತೋಷವಾಗಿದೆ. ಆಮೇಲೆ ನನ್ನ ಸ್ನೇಹಿತರೆಲ್ಲ ಸೇರಿದ್ದಾರೆ, ನನ್ನ ಜನ ಸೇರಿದ್ದಾರೆ, ಆಮೇಲೆ ನನ್ನ ಜಿಲ್ಲೆಯ ಜನ ಎಲ್ಲ ಸೇರಿದ್ದಾರೆ. ಇವ್ರ ಮಧ್ಯದಲ್ಲಿ ಇಂಥದೊಂದು ಬಿಲ್ಡಿಂಗ್ ಅನ್ನು ಕಟ್ಟಿ ನನ್ನ ಹೆಸರು ಬಿಡಿಸಿದ್ದಾರೆ. ನನಗೆ ಬಹಳ ಸಂತೋಷವಾಗಿದೆ. ಮನು ಅವ್ರಿಗೆ, ಶ್ರೀಶೈಲ್ ಅವ್ರಿಗೆ ಮತ್ತು ಶ್ರೀಶೈಲ್ ಮಗ್ದುಮ್ ಅವ್ರಿಗೆ ಮತ್ತು ಎಲ್ಲ ನನ್ನ ಈ ಜನತೆಗೆ, ನಮ್ಮ ಸರ್ಜು ಕಾಟ್ಕರ್ ಅವ್ರಿಗೆ, ಸರ್ಜು ಕಾಟ್ಕರ್ ನೀವೇ ಪ್ರಾರಂಭಿಸಿ, ಆಮೇಲೆ ನಮ್ಮ ತಾಯಿ ಮಂಗಳಕ್ಕನ ಅವರಿದ್ದಾರೆ. ಇವರಿಗೆಲ್ಲ ಹೇಗೆ ಕೃತಜ್ಞತೆಗಳನ್ನು ಹೇಳಬೇಕು ಅಂತ ಖಂಡಿತ ನನಗೆ ಗೊತ್ತಾಗ್ತಾ ಇಲ್ಲ. ಬೇರೆ ರೀತಿಯಲ್ಲೇ ಹೇಳಬೇಕು, ನನ್ನ ಬರವಣಿಗೆ ರೀತಿಯಲ್ಲಿ ಹೇಳಬೇಕೆ ಹೊರತು ತಾಯಿಂದ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಎಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸಿ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮನು ಬಳಿಗಾರ್ ಮಾತನಾಡಿ, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘೋಡಗೇರಿ ಗ್ರಾಮದ ನಮ್ಮ ನಾಡಿನ ರಾಷ್ಟ್ರದ ಹೆಸರಾಂತ ಸಾಹಿತಿ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರ ಹೆಸರಿನಲ್ಲಿ ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ಅವರ ಹುಟ್ಟೂರಾದ ಘೋಡಗೇರಿ ಗ್ರಾಮದಲ್ಲಿ ಕನ್ನಡ ಸಾಹಿತ್ಯ ಭವನ ನಿರ್ಮಿಸಿ ಇಂದು ಲೋಕಾರ್ಪಣೆ ಮಾಡಲಾಗಿದೆ. ಕಟ್ಟಡ ನಿರ್ಮಿಸಲು ಸಹಕರಿಸಿದ್ದ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ, ಗ್ರಾಮಸ್ಥರಿಗೆ ಮತ್ತು ಈ ಭಾಗದ ಶಾಸಕರಿಗೆ ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಎಂದರು. ಸಂಪತ್ತು ಭರಿತವಾದ ಜಿಲ್ಲೆ ಎಂಟು ವರ್ಷ ನಿಮ್ಮ ಊರಾಗ ನೌಕರಿ ಮಾಡಿದ್ದೀನಿ, ನಿಮ್ಮ ಅನ್ನ ಉಂಡಿನಿ ಅಂತೀನಿ. ಯಾಕಂದ್ರೆ ಇಲ್ಲಿ ನಾನು ನೌಕರಿ ಮಾಡಿದ್ದೀನಿ, ಇರ್ಬೋದು ಅಧಿಕ ಜಿಲ್ಲಾ ದಂಡಾಧಿಕಾರಿ ಇರ್ಬೋದು, ಬೇರೆ ಏನೇ ಇರ್ಬೋದು. ಆದ್ರೆ ಇಲ್ಲಿ ನೌಕರಿ ಮಾಡಿದ್ರಿಂದ ನನ್ಗೆ ಸಂಬಳ ಸಿಕ್ಕಿ, ಆ ಋಣ ಐತಿ. ಅದಕ್ಕೆ ನೀವು ಮನಸ್ಸು ಮಾಡಿದ್ರು ಇಲ್ಲಿ ಜನ ಎಲ್ಲ ಇದಕ್ಕನ ತಾವೇ ಮಾಡಬೇಕು, ಗ್ರಾಮ ಪಂಚಾಯತಿಯಿಂದ ಮಾಡಿಸ್ರಿ. ಆಮೇಲೆ ಒಂದಿಷ್ಟು ಎಲ್ಲರೂ ಪಟ್ಟಿ ಹಾಕಿ ಒಳ್ಳೊಳ್ಳೆಯದು ಏನು ಬೇಕು, ಇಲ್ಲೊಂದಿಷ್ಟು ಫರ್ನಿಚರ್ ಅದು ಇದು ಏನಾದರೂ ಬೇಕಾದ್ರೆ ಎಲ್ಲದಕ್ಕೂ ಬೆಂಗಳೂರು ಬೆಳಗಾವಿ ಕಡೆ ನೋಡಬೇಡ್ರಿ ಅಂತ ಹೇಳಕ್ಕೆ ನಾನು ಈ ಜಾಗ ಹೆಂಗೆ ಕೊಟ್ಟರೆ ಅದನ್ನು ಒಂದು ಸ್ವಲ್ಪ
ಯಾಕಂದ್ರೆ ಅಲ್ಲಿ ಬೇಕಾದಷ್ಟು ಕೋಟಿ ಗಂಟಲೆ ಅನುದಾನ ಕೊಟ್ಟಿದ್ದೀವಿ ಪಂಚಾಯತಿಗೆ, ಸದುಪಯೋಗಾಗಲಿ. ಜ್ಞಾನಪೀಠ ಎಲ್ಲಿ ಬರ್ತದೆ, ಯಾರಿಗೆ ಬರ್ತದ್ರಿ? ಇಲ್ಲಿವರೆಗೂ ಕನ್ನಡ ಹುಟ್ಟಿ 2000 ವರ್ಷ ಸಾಹಿತ್ಯ ಹುಟ್ಟಿ, 2000 ವರ್ಷದಾಗ ಅದು ಜ್ಞಾನಪೀಠ ಬಂದು ಒಂದು 50-60 ವರ್ಷ ಆಯ್ತು. 50 ವರ್ಷದಿಂದ ಕುವೆಂಪುರಿ ಬಂದಿತ್ತು, ಅದಕ್ಕಿಂತ ಮೊದಲು ಅವರು ಒಂದು 4-5 ವರ್ಷ ತಿರುಗುವರು ಅಷ್ಟೇ ಸರ್. 60 ವರ್ಷ ಆಯ್ತು ಜ್ಞಾನಪೀಠ ಶುರುವಾಗಿ, ಅಷ್ಟೇ ಕನ್ನಡದವ್ರಿಗೆ ಎಷ್ಟು ಮಂದಿ ಬಂದಿದ್ವಿ. ಈಗ ಕನ್ನಡದವರು ಇವತ್ತಿರೋ ಡಾಕ್ಟರ್ ಚಂದ್ರಶೇಖರ ಕಂಬಾರ ಒಬ್ಬರೇ ಅಂದ್ರೆ ಈ ನಮ್ಮ ನಾಡಿಗೆ ನಿರ್ವಹಣೆಯನ್ನ ನಾವು ಹೆಂಗೆ ಸಮಿತಿ ಮಾಡ್ತೀವಿ ಮಾಡ್ತೀವಿ, ಅದರೊಳಗೆ ಹೆಣ್ಮಕ್ಳನ್ನು ಹಾಕಿರ್ತೀವಿ ಪ್ರತಿನಿಧಿಗಳಾಗಿ. ಆದರೆ ದಯವಿಟ್ಟು ನಾವು ನಿರ್ವಹಣೆ ಇಲಾಖೆ ಅಂತ ನೋಡ್ಕೊಳ್ಳ್ರಿ, ಸಮಿತಿ ಅಲ್ಲಿ ಗ್ರಂಥಾಲಯ ಇಲಾಖೆ ನಿರ್ದೇಶಕರು ಕೂಡ ಇಟ್ಕೊಂಡು ಅವ್ರು ಏನಿರ್ತಾರೆ ಅಂದ್ರೆ ಅಷ್ಟು ಕೆಲಸ ಕಡಿಮೆ ಆಗ್ತದೆ ನಮ್ಗೆ. ಅವ್ರದ್ದೇ ಸಿಬ್ಬಂದಿ ಇರ್ತದೆ ನಮ್ಮ ಯೋಜನೆಗಳು. ಇಲ್ಲೊಂದು ಕಾಯಕ ನಿರ್ಬಂಧ ಪುಸ್ತಕ ಮಾಡಿದ್ದೀನಿ 3.5 ವರ್ಷದೊಳಗೆ ಕನ್ನಡ ಸಾಹಿತ್ಯ ಪರಿಷತ್ ಏನು ಮಾಡಿದ್ದೆ, ಅದರ ಪ್ರಭಾವ ಬಂತು ಇಲ್ಲನೂ ಬಂತು, ಯಾವ್ಯಾವ ಹೊಸ ಯೋಜನೆ ಪತ್ರಕರ್ತರು ಬಿತ್ತರು ದಯವಿಟ್ಟು ತಗೋಬೇಕು ಅದನ್ನು ನೋಡಿ ಎಷ್ಟು ಪ್ರಗತಿ ಒಳಗೆ ನಾವು ಪ್ರಗತಿ ಎಷ್ಟು ಆಗಿದೆ ಅದೆಲ್ಲವರು ನಮ್ಮದಾಗಿದೆ. ಇಷ್ಟು ಮಾತುಗಳನ್ನು ಹೇಳಿ ಇದೇ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾದ ಪ್ರಕಾಶ್ ದೇಶಪಾಂಡೆ ಅವರು ಕೂಡ ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ಪರಿಷತ್ತಿನ ಇತಿಹಾಸದಲ್ಲಿ ಇವತ್ತು ಹುಕ್ಕೇರಿ ತಾಲೂಕಿನಲ್ಲಿ ಇದೊಂದು ದಾಖಲೆಯಾಗಿದೆ. ಹುಕ್ಕೇರಿ ತಾಲೂಕಿನ ಮಟ್ಟಿಗಂತೂ ಇದು ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹ ದಿವಸ. ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು 4 ಭವನಗಳನ್ನು ತೆಗೆದುಕೊಳ್ಳಲಾಗಿದೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ರಾಜ್ಯದಲ್ಲಿ ಪ್ರಥಮವಾಗಿ ನಾವು ಈ ಭವನವನ್ನು ನಿರ್ಮಿಸಿ ಅದನ್ನು ಉದ್ಘಾಟನೆ ಮಾಡಿಸಿದವರಲ್ಲಿ ಹುಕ್ಕೇರಿ ತಾಲೂಕಿನ ಕಸಾಪ ಘಟಕ ಮೊಟ್ಟ ಮೊದಲ ದಾಖಲೆ ಸ್ಥಾಪಿಸಿದೆ ಅಂತ ಹೇಳಿ ನನಗೆ ಹೆಮ್ಮೆ ಆಗ್ತಿದೆ. ನನ್ನ ವೈಯಕ್ತಿಕವಾಗಿ ನನ್ನ ಜೀವನದಲ್ಲಂತೂ ಇದೊಂದು ಹೆಮ್ಮೆಯ ದಿವಸ. ಇದು ನನಗೆ ಒಂದು ಧನ್ಯತಾಭಾವವನ್ನು ಸೃಷ್ಟಿಸಿದೆ. ಕಳೆದ 3 ವರ್ಷಗಳ ನನ್ನ ಅಧ್ಯಕ್ಷೀಯ ಅವಧಿಯಲ್ಲಿ ಇದೊಂದು ದಾಖಲೆ ನಿರ್ಮಿಸಿ ನನಗಂತೂ ಅತ್ಯಂತ ಸಂತೃಪ್ತಿಯನ್ನು ತಂದುಕೊಟ್ಟಂತಹ ದಿವಸ ಇದು. ಅದಕ್ಕಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಕಂಬಾರ ಅವರಿಗೆ ಇದೆಲ್ಲವನ್ನು ಮಾಡಲು ಅವಕಾಶ ಮಾಡಿಕೊಟ್ಟಂತಹ ನನ್ನೆಲ್ಲ ಆತ್ಮೀಯ ಸಂಗಾತಿಗಳಿಗೆ ಹಾಗೂ ಅಭಿಮಾನಿಗಳಿಗೆ ನಾನು ಈ ಮೂಲಕ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ವಿವಿಧ ತಾಲೂಕುಗಳ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು, ಸಾಹಿತಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಹಾಗೂ ಸಾಹಿತ್ಯ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.